ಅಂತ ರಾಹುಲ್ ಗಾಂಧಿ ಹೋಗೋದು ನಾಳೆ ಇಲ್ಲಿಗೆ ಆಗಮಿಸಿ ನಮ್ಮ ಕಾಪುರದಲ್ಲಿ ಮೀನುಗಾರ ಬಾಂಧವರ ಒಂದು ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ನಾಳೆ 3:20ಕ್ಕೆ ಉಡುಪಿಗೆ ಆಗಮಿಸಿ ಉಡುಪಿಯಿಂದ ಆದಿ ಉಡುಪಿಯಲ್ಲಿ ಹೆಲಿಪ್ಯಾಡ್ ಅಲ್ಲಿಗೆ ಆಗಮಿಸಿ ಅಲ್ಲಿಂದ ಒಂದು ವಾಹನದ ಮುಖಾಂತರ ಉಚ್ಚಿಲಕ್ಕೆ ಆಗಮಿಸಿ ಉಚ್ಚಿಲದ ಜಿ ಶಂಕರ್ ಅವರ ಫ್ಯಾಮಿಲಿ ಇದರಲ್ಲಿ ಒಂದು ಸಂವಾದ ಕಾರ್ಯಕ್ರಮವನ್ನು ಏರ್ಪಡಿಸುವಂತ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸಕ್ರಿಯವಾಗಿ ನಮಗೆ ಟಾನಿಕ್ಸ್ ಮೊದಲು 12 ಗಂಟೆ ಅಂತ ಹೇಳಿ ಈಗ ಟಾನಿಕ್ಸ್ ಬದಲಾವಣೆ ಆಗಿ 3 ಗಂಟೆ ಅವರು ಲ್ಯಾಂಡ್ ಆಗ್ತಾರೆ. ಅಲ್ಲಿ ನಾವು ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ಕೂಡ ಅವರನ್ನು ಸ್ವಾಗತಿಸಿ ನಮ್ಮೆಲ್ಲ ಅಭ್ಯರ್ಥಿಗಳು ಕೂಡ ಆ ಒಂದು ಸ್ವಾಗತ ಮಾಡುವಂತ ಕಾರ್ಯಕ್ರಮ ಅನ್ಬೋದು. ಅವರನ್ನ ನಾವು ಕರ್ಕೊಂಡು ಬರುವಂತ ಸಂದರ್ಭದಲ್ಲಿ ಕಟ್ಪಾಡಿಯಲ್ಲಿ ನಾವು ಸಣ್ಣ ರೀತಿಯ ರೋಡ್ ಶೋ ಕಾರ್ಯಕ್ರಮದ ಅಳವಡಿಸುವ ಮುಖಾಂತರ ನಂತರ ಈ ಭಾಗದಲ್ಲಿ 3 ಪರಿಸರದಿಂದ ಉಚ್ಚಿಲದವರೆಗೆ ಕೂಡ ನಾವು ರೋಡ್ ಶೋ ಕಾರ್ಯಕ್ರಮವನ್ನು ಅಳವಡಿಸುವಂತ ಕಾರ್ಯಕ್ರಮ ಅನ್ಕೊಂಡಿದ್ದೇವೆ. ಹೆಚ್ಚಿನ ಅಂಶ ಮೀನುಗಾರ ಬಾಂಧವರ ಹತ್ರ ಸಂವಾದ ಮಾಡುವಂತ ಅವಶ್ಯಕತೆ ಏನು ಅಂತ ಹೇಳಿದ್ರೆ ಇಂದಿನ ಸರ್ಕಾರ ಬಿಜೆಪಿಯ ಸರ್ಕಾರ ಮೀನುಗಾರರಿಗೆ ಇವತ್ತು ಅವರ ವೃತ್ತಿಗೆ ಅನುಗುಣವಾಗಿ ಯಾವುದೇ ರೀತಿ ಕಾರ್ಯಕ್ರಮದಲ್ಲಿ ಕೂಡ ಸ್ಪಂದನೆ ಮಾಡಿಲ್ಲ. ಸೀಮೆಎಣ್ಣೆ ಬಗ್ಗೆ ಸಣ್ಣ ದೋಣಿಗಾರ ಸಣ್ಣ ಸಣ್ಣ ದೋಣಿ ನಾಡ ದೋಣಿಯವರು ಇರ್ಬೋದು ನಂಬಡಿಯವರು ಇರ್ಬೋದು ಅವರಿಗೆ ಕಾಂಗ್ರೆಸ್ ಪಕ್ಷ ಸರ್ಕಾರ ಸಬ್ಸಿಡಿಯಲ್ಲಿ ಸೀಮೆಎಣ್ಣೆ ಕೊಡುವಂತ ಕಾರ್ಯಕ್ರಮ ಅನ್ಕೊಂಡಿದ್ದೆ. ಹೆಚ್ಚಿನ ಅಂಶ ನಮ್ಮ ಸರ್ಕಾರ 2013-18 ಒಂದು ತಿಂಗಳು ಕೂಡ ಬಾಕಿ ಆಗಲಿಲ್ಲ ಸೀಮೆ ಎಣ್ಣೆ ಕೊಡುವಂತದ್ದು ಬಾಕಿ ಆಗಲಿಲ್ಲ. ಆದ್ರೆ ಇವತ್ತು ಕಳೆದ 6 ತಿಂಗಳಿಂದ ಸಮರ್ಪಕವಾಗಿ ಸೀಮೆ ಎಣ್ಣೆ ಸಿಗುವಂತ ಅವಕಾಶಗಳಾಗಲಿಲ್ಲ. ಅದೇ ರೀತಿಯಾಗಿ ಅನೇಕ ಸಮಸ್ಯೆಗಳಿರ್ಬೋದು, ಟ್ರಂಚಿಂಗ್ನ ಸಮಸ್ಯೆ ಇರ್ಬೋದು ಅಥವಾ ಮೀನುಗಾರರಿಗೆ ಆ ವೃತ್ತಿಗೆ ಅನುಗುಣವಾಗಿ ಕೊಡುವಂತ ಕಾರ್ಯಕ್ರಮಗಳು ಇರ್ಬೋದು ಇವೆಲ್ಲವನ್ನು ಕೂಡ ಹತ್ತಿಕ್ಕುವಂತ ಕೆಲಸ ಕಾರ್ಯ ಬಿಜೆಪಿ ಸರ್ಕಾರ ಮಾಡಿದೆ. ಓಟ್ ಬ್ಯಾಂಕ್ ಆಗಿ ಮಾತ್ರ ಪರಿವರ್ತನೆ ಮಾಡುವಂತ ಕೆಲಸ ಕಾರ್ಯ ಮಾಡಿ ಪ್ರಯತ್ನ ಮಾಡಿದೆ ಬಿಟ್ರೆ ಯಾವುದೇ ರೀತಿಯಲ್ಲಿ ಕೂಡ ಮೀನುಗಾರಿಕೆ ವೃತ್ತಿಗೆ ಅನುಗುಣ ಆಗುವಂತ ಪ್ರಯೋಜನ ಆಗುವಂತ ಕಾರ್ಯಕ್ರಮಗಳು ಈ ಸರ್ಕಾರದ ಮುಖಾಂತರ ಆಗಿಲ್ಲ. ಇಂತಹ ಸಂದರ್ಭದಲ್ಲಿ ನಾವು ಕರಾವಳಿಯ ಒಂದು ಪ್ರಣಾಳಿಕೆಯನ್ನು ಕೂಡ ನಾವು ಇವತ್ತು ಘೋಷಣೆ ಮಾಡಿದ್ದೇವೆ. ಅದರಲ್ಲಿ ವರ್ಷಕ್ಕೆ 2,500 ಕೋಟಿ ರೂಪಾಯಿಯನ್ನ ಎಲ್ಲ ಮೀನುಗಾರ ಬಾಂಧವರು ಇರ್ಬೋದು, ಹಿಂದುಳಿದ ಸಮಾಜದವರು ಇರ್ಬೋದು ಅಥವಾ ನಮ್ಮ ಬೇರೆ ಬೇರೆ ಸಂಘ ಸಂಸ್ಥೆಯವರು ಇರ್ಬೋದು ಅಥವಾ ಇಲ್ಲಿ ಉದ್ಯೋಗ ಸೃಷ್ಟಿ ಮಾಡೋದ್ರ ಬಗ್ಗೆ ಇರ್ಬೋದು ಬೇರೆ ಬೇರೆ ರೀತಿಯಲ್ಲಿ ನಾವು ಪ್ರತ್ಯೇಕವಾಗಿ 2,500 ಕೋಟಿ ರೂಪಾಯಿಯನ್ನ ಅದಕ್ಕೋಸ್ಕರ ವಿನಿಯೋಗ ಮಾಡಬೇಕು ಅನ್ನೋಂತ ಕಾರ್ಯಕ್ರಮ ಅನ್ಕೊಂಡಿದ್ದೇವೆ. ಇವತ್ತು ಇಂತಹ ಸಂದರ್ಭದಲ್ಲಿ ನಮ್ಮ ನಾಯಕರು ಇವತ್ತು ನೇರವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಗ್ರಮಾನ್ಯ ನಾಯಕರು ರಾಹುಲ್ ಗಾಂಧಿ ಅವರು ನೇರವಾಗಿ ಮೀನುಗಾರ ಬಾಂಧವರ ಹತ್ರ ಆಗಮಿಸಿ ಅವರ ಮನಸ್ಸಲ್ಲಿರುವಂತ ಯಾವ ರೀತಿಯ ಭಾವನೆ ಉಂಟು ಅದನ್ನ ಅರ್ಥೈಸಿಕೊಂಡು ಅದಕ್ಕೆ ಪ್ರತ್ಯೇಕವಾದಂತ ಕಾರ್ಯಕ್ರಮ ಕೊಡಬೇಕು ಅನ್ನುವಂತ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮ ಕೊಟ್ಟಿದ್ದಾರೆ. ಈ ದೃಷ್ಟಿಯಲ್ಲಿ ಇವತ್ತು ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಈ ಕಾರ್ಯಕ್ರಮ ನಮ್ಮೆಲ್ಲ ನಮ್ಮ ಅಗ್ರಮಾನ್ಯ ನಾಯಕರು ನಮ್ಮ ಜಿಲ್ಲೆಗೆ ಆಗಮಿಸುವ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರಕ್ಕೆ ಆಗಮಿಸುವ ಸಂದರ್ಭದಲ್ಲಿ ಸಮಸ್ತ ಜನರು ಅವರನ್ನು ಸ್ವಾಗತ ಮಾಡುವಾಗ ಇರಬೇಕು ಅನ್ನೋದು ಉದ್ದೇಶವನ್ನು ಇಟ್ಟುಕೊಂಡು ಆ ಕಾರ್ಯಕ್ರಮ ಕೂಡ ಇವತ್ತು ಬೈಂದೂರಿನಿಂದ ಅಲ್ಲಿಯ ಮೀನುಗಾರ ಬಾಂಧವರು ಭಾಗವಹಿಸ್ತಾ ಇದ್ದಾರೆ. ಕುಂದಾಪುರದಿಂದ ಅಲ್ಲಿಯ ಮೀನುಗಾರರು ಭಾಗವಹಿಸ್ತಾ ಇದ್ದಾರೆ. ಉಡುಪಿಯಿಂದ ಮೀನುಗಾರರು ಬಂದು ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಮಂಗಳೂರಿನ ಪರಿಸರದಲ್ಲಿ ಕೂಡ ಇಡೀ ಆ ಮೀನುಗಾರ ಬಾಂಧವರು ಬಂದು ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ನಮ್ಮ ರಾಜ್ಯದ ಅಧ್ಯಕ್ಷರು ಕೂಡ ಇದ್ದಾರೆ, ಅವರು ಕೂಡ ಒಳನಾಡು ಮೀನುಗಾರರನ್ನು ಕೂಡ ಕರ್ಕೊಂಡು ಬಂದು ಇಲ್ಲಿ ಆ ಮೀನುಗಾರಿಕೆ ವೃತ್ತಿಯ ಬಗ್ಗೆ ನಮ್ಮ ಪ್ರಮುಖ ವೃತ್ತಿ ಒಂದು ನಮ್ಮ ಜಿಲ್ಲೆಯಲ್ಲಿ ಕೃಷಿ ಪ್ರಮುಖ ವೃತ್ತಿ, ಇನ್ನೊಂದು ಮೀನುಗಾರಿಕಾ ವೃತ್ತಿ ಪ್ರಮುಖವಾದಂತಹ ವೃತ್ತಿ ಕರಾವಳಿ ಪ್ರದೇಶದಲ್ಲಿ ಉದ್ದಕ್ಕೂ ಕೂಡ ಜಿಲ್ಲೆ
ಪ್ರಮುಖವಾದಂಥ ವೃತ್ತಿ. ಅದಕ್ಕೆ ಒತ್ತು ಕೊಡಬೇಕು. ರಾಜ್ಯದಲ್ಲಿ ರಾಹುಲ್ ಗಾಂಧಿಯವರು ಮೀನುಗಾರರ ಜೊತೆ ಸಂವಾದ ಮಾಡುವಂತಹ ಕಾರ್ಯಕ್ರಮ ನಮ್ಮ ಕ್ಷೇತ್ರದಲ್ಲಿ ನಡೆಯುತ್ತದೆ, ಕಾಂಗ್ರೆಸ್ ಕ್ಷೇತ್ರದಲ್ಲಿ ನಡೆಯುತ್ತದೆ. ಆ ದೃಷ್ಟಿಯಿಂದ ಇವತ್ತು ಆ ಕಾರ್ಯಕ್ರಮದ ಯಶಸ್ವಿ ಮಾಡಿದ್ದೇವೆ ಕೂಡ, ಆ ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರಚಾರ ಕೊಡಿಸುವಂತ ಕೆಲಸ. ಇದು ಹೆಚ್ಚಿನವರ ಅಭಿಪ್ರಾಯ ಅಂದ್ರೆ ಮೀನುಗಾರಂದ್ರೆ ಮೊಗ ಮೀನರಾದ್ರು ಅಲ್ಲ, ಈ ಸಮಸ್ತ ಜನಾಂಗ ಅದರಲ್ಲೂ ಪರಿಸರ ಜಾಸ್ತಿ ಪರಿಸರ ವರ್ಗ ಮಗಮೀರ ಬಿಲ್ಲಮಾಸ್ ಪಟ್ಸ್ ಎಲ್ಲರೂ ಅದರಲ್ಲಿ ಇರುವುದರಿಂದ ಸಮಸ್ತ ಜನಾಂಗವೇ ದೃಶ್ಯ ಮೀನುಗಾರಿಕೆಯಲ್ಲಿರ್ತದೆ. ಅದು ಕೂಡ ವ್ಯಾಪಾರಸ್ಥರು ಇದ್ದಾರೆ, ಐಸ್ಲ್ಯಾಂಡ್ ಅವರು ಇದ್ದಾರೆ, ಬೇರೆ ಬೇರೆ ಮಹಿಳೆಯರು ಅವರು ಕೂಡ ಅದರಲ್ಲಿ ಸೇರ್ತಾರೆ. Fisherman means, fisherman means all communities a caste in the fisherman. Hindu, so many caste, Muslim, Christian, and all minorities in the fisherman. The first time in the invention in the Ramji's fisherman communities in the so many problems in the fisherman communities, in Karnataka. ಸಾಂಪ್ರದಾಯಿಕ ಮೀನುಗಾರರು ಇದ್ದಾರೆ, ಅದ್ರ ಜೊತೆ ಜೊತೆಗೆ ವೃತ್ತಿಪರ ಮೀನುಗಾರರು ಇರೋದ್ರಿಂದ ಎರಡು ವಿಧದ ಮೀನುಗಾರರನ್ನು ಸೇರಿಸಿಕೊಂಡು ಅವ್ರ ಸಮಸ್ಯೆಗಳನ್ನು ಕರ್ನಾಟಕ ಗೌರ್ಮೆಂಟ್ ಅಂಡ್ ಸೆಂಟ್ರಲ್ ಗವರ್ಮೆಂಟ್ ಇಗ್ನೋರ್ ದಿ ಫಿಷರ್ಮನ್ ಲಾಸ್ಟ್ ಫೈವ್ ಇಯರ್ಸ್ ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ ನೋ ಅಡ್ರೆಸ್ ದ ಫಿಷರ್ಮನ್ ಇಶ್ಯೂಸ್, ಇಗ್ನೋರ್ ದ ಫಿಷರ್ಮನ್ಸ್. Our agri Congress agri next government Karnataka Congress sure 100% sure top priority in the fisheries sector, especially fishermen issues in our government.